ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ನೆಕ್ಸ್ಟ್ ಆಪ್ನಲ್ಲಿ ಮಾತ್ರ. ಏನಂದೆ? ದೇವಸ್ಥಾನಕ್ಕೆ ಹೋಗಿ ಬರೋಣವೆ. ಅಪ್ಪ ಭಗವಂತ, ಏನಪ್ಪ ನಿನ್ ಲೀಲೆ? ದೇವಸ್ಥಾನಕ್ಕೆ ಹೋಗ್ಬಾ ಅಂತ ಹಿಂಸೆ ಮಾಡ್ಬೇಕಾಗಿತ್ತು, ಅಂತದ್ರಲ್ಲಿ ಇವತ್ತು ಇವಳೇ ಕರೀತಾಳೆ ಅಂದ್ರೆ ನಿಜವಾಗ್ಲೂ ಬದಲಾವಣೆ ಆದ್ಲ ಇಲ್ಲ ಇವಳು ಗ್ರಾಹಕತೆಗಳೇನಾದ್ರೂ ಚೇಂಜ್ ಆಗ್ಬಿಡ್ತಾ? ಹಲೋ, ಎಕ್ಸ್ಕ್ಯೂಸ್ ಮೀ, ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದೆ. ನಿನ್ಗಿಷ್ಟ ಇಲ್ಲ ಅಂದ್ರೆ ಹೇಳು, ನಾನೇನ್ ನಿಂಗೆ ಹಿಂಸೆ ಮಾಡಲ್ಲ, ನಾನು ಒಬ್ಳೆ ಹೋಗಿ ಬರ್ತೀನಿ. ಇಲ್ಲ ಇಲ್ಲ ಇಲ್ಲ, ನಾನು ಬರ್ತೀನಿ, ಜೊತೆಗೆ ಹೋಗೋಣ. ಒಂದೇ ಒಂದ್ ನಿಮಿಷ, ಬಂದ್ಬಿಡ್ತೀನಿ. ಭಗವಂತ, ಈ ರೇಂಜಲ್ಲಿ ಬದಲಾವಣೆ ಆಗ್ಲಿ ಆಗ್ಲಿ, ಆಗೋದೆಲ್ಲ ಒಳ್ಳೇದಕ್ಕೆ. ಇದೇ ಸ್ಪೀಡಲ್ಲೇ ಮದುವೆನೂ ಆಗೋಗ್ಬಿಟ್ರೆ ಅಟಂಕನ ಕಟಂಕನ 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 ಕಟಂಕನ. ಲೇ ಪೂರ್ಣಿ, ದಾಕ್ಷಾಯಿಣಿ ಅಮ್ಮನ ಮಕ್ಕದಲ್ಲಿ ಕಳೆ ನೋಡೆ. ಹೌದೌದೌದು, ಬಹಳ ಖುಷಿಲಿದ್ದಾರೆ. ಅಂಜಲಿ ಬೇರೆ ಬೇಗ ಬಂದ್ಲು, ಇಬ್ರು ಎಲ್ಲಾದ್ರೂ ಹೋಗ್ತಿದ್ದೀರಾ? ಎಲ್ಲಿ ಹೋಗ್ತಿದ್ದೀರಾ ಸವಾರಿ ಇಬ್ರು? ಅನಾಥ ಶವಕ್ಕೆ ಹೆಗಲ್ ಕೊಡಕ್ ಹೋಗ್ತಾ ಇದೀವಿ, ನೀವು ಬರ್ತೀರಾ? ಇತ್ತೀಚೆಗೆ ದಾಕ್ಷಾಯಿಣಿ ಅಮ್ಮನ ಮಾತಿನ ವರ್ಷನೇ ಬದ್ಲಾಗ್ಬಿಡ್ತು ಅಲ್ವಾ? ಹೌದಕ್ಕ. ಅಲ್ರೇ, ಯಾರು ಎಲ್ಲಿಗೆ ಹೋದ್ರೆ ನಿಮ್ಗೇನ್ರೆ, ಮಾತಿಗೆ ಮುಂಚೆ ಮನೆಯೊಳಗೆ ನುಗ್ಬಿಡ್ತೀರಲ್ಲ. ಅಯ್ಯೋ, ಸುಮ್ನೆ ಕೇಳಿದ್ವಪ್ಪ. ನಾನು ಸುಮ್ನೆ ಹೇಳದ್ನಪ್ಪ, ನಿಮ್ ಗಂಡಂದ್ರು ತಂದ್ ತಂದ್ ಹಾಕ್ತಾರೆ, ನೀವು ತಿಂದ್ ತಿಂದ್ ಹಾಕ್ತೀರ. ಮಾಡಕ್ ಬೇರೆ ಕೆಲ್ಸ ಇಲ್ವಲ್ಲ, ಅದಕ್ಕೆ ಇಲ್ಲಿಗೆ ಬಂದ್ ನಮ್ ತಲೆ ತಿಂತೀರ. ಹೋಗ್ರೆ, ಸುಮ್ನೆ ಹೋಗ್ರೆ. ಅಯ್ಯ ಬಾರೆ ಪೂರ್ಣಿ. ಭಾಗ್ಯ ಪೂರ್ಣಿ, ಇಬ್ರು ಒಂದ್ ಕೆಲ್ಸ ಮಾಡಿ, ಒಂದ್ ಟಿವಿ ಚಾನೆಲ್ ಓಪನ್ ಮಾಡ್ಬಿಡಿ. ನಾನೇ ಆಂಕರು, ನೀವೇ ರಿಪೋರ್ಟರ್ಸ್, ಒಂದ್ ಮನೆ ಸುದ್ದಿ ಸಖತ್ ಕಲೆಕ್ಟ್ ಮಾಡ್ತೀರಾ. ಅಯ್ಯೋ, ಈ ಮಾದವಣ್ಣಂಗ್ ಮಾಡಕ್ ಬೇರೆ ಕೆಲ್ಸ ಇಲ್ಲ, ಬಾರೆ. ಅಲ್ವಾ ಅಮ್ಮ? ಹೊರಗಡೆ ನಿಂತು ಎಲ್ಲ ಕೇಳಿಸ್ಕೊಂಡೆ. ನಿಜ ಹೇಳು, ಎಲ್ಲಾದ್ರೂ ಹೊರಗಡೆ ಹೋಗ್ತಿದ್ದೀರಾ? ನಾವೆಲ್ಲಾದ್ರೂ ಹೋಗ್ತೀವಿ. ಅನಿಷ್ಟ ತರ ಅಡ್ಡ ಬಂದ್ ನಿಂತ್ಕೋಬೇಡ, ಬಾಯಿ ಮುಚ್ಕೊಂಡು ಮನೆಗೆ ಹೋಗು. ಏನ್ ಅಂಜಲಿ ಮೇಡಮ್, ಗ್ರ್ಯಾಂಡ್ ಆಗಿ ಸೀರೆ ಉಟ್ಕೊಂಡು ಎಲ್ಗೋ ಹೋಗಕ್ ರೆಡಿ ಆಗಿದ್ದೀರಾ? ಅಬ್ಬಬ್ಬಬ್ಬಬ್ಬಬ್ಬ, ಸಡನ್ ಆಗಿ ನೋಡ್ಬಿಟ್ಟು ನಮ್ಮ ಅಕ್ಕನೇ ಎದ್ ಬಂದ್ಬಿಟ್ಲೇನೋ ಅನ್ಕೊಂಡೆ. ಸೀರೆಯಲ್ಲಿ ಥೇಟ್ ಮಕ್ಕಳ ತರನೇ ಕಾಣ್ತೀರ. ಏನೇ ಮುದುಕಿ, ಎಲ್ಲೋ ಗಂಡ್ ನೋಡಕ್ ಹೊರಟಿರೋ ಆಗಿದೆ. ಹೌದು, ಏನಿವಾಗ? ಏನಿಲ್ಲ, ಆದ್ರೆ ನನಗೆ ಗೊತ್ತಿಲ್ದಿರೋ ಹಾಗೆ. ನೀನು ಗೊತ್ತಾಗದೆ ಮಾಡ್ಬೇಕಲ್ವಾ, ಇಲ್ಲಾಂದ್ರೆ ಕಲ್ಲು ಹಾಕ್ಬಿಡ್ತೀಯ. ಮೈ ಡಿಯರ್ ಅಮ್ಮ, ನನಗ್ ಗೊತ್ತಾಗ್ದಿರೋ ಹಾಗೆ ವರಪರೀಕ್ಷೆಗೆ ಹೊರಟಿದೀಯಾ? ಆದ್ರೆ ಮದುವೆ ಸಾಧ್ಯ ಇಲ್ಲ. ಏನ್ ಹೇಳ ಅಂಜಲಿ, ಮದುವೆ ಸಾಧ್ಯ ಇಲ್ಲ. ನಿನ್ ಮದುವೆ ನಿಲ್ಸಕ್ಕೋಸ್ಕರ ನಾನು ಮಲಗಿದ್ರೂ ಎಚ್ಚರವಾಗಿ ಬರ್ತೀನಿ. ನಾನು ಸಾಯೋವರೆಗೂ ಇವಳ ಜೀವನ ಉದ್ಧಾರ ಮಾಡಕ್ ಬಿಡಲ್ಲ. ಅಯೋಗ್ಯ ನನ್ ಮಗನೇ, ನನ್ ಹೊಟ್ಟೆಲ್ ಹುಟ್ಟಿದ್ಯಾ ಅನ್ನೋ ಒಂದೇ ಒಂದ್ ತಪ್ಪಿಂದ ನೀನ ಬಿಡ್ತಾ ಇದ್ದೀನಿ.
ಎಲ್ಲ ಸಲೂ ನೀನೇ ಗೆಲ್ಲೋದು ಅಂತ ಅನ್ಕೋಬೇಡ ಕಣು. ನಾನು ನಿಮ್ಮಮ್ಮ, ನಾನು ಗೆಲ್ತೀನಿ. ತೊಲಗೋ ತೊಲಗೋ ಆಚೆ. ಹಬ್ಬ